ಇವತ್ತು ಏನಂತ ಉತ್ತಮ ಕ್ಯಾಂಪ್ ಶಕ್ತಿಧಾಮದ ಒಂದು ಸ್ಕೂಲ್ ಏನು ಶುರು ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳ ಅದರ ಅಂಗವಾಗಿ ಒಂದು ಸಮ್ಮರ್ ಕ್ಯಾಂಪ್ ಅಂತ ಸ್ಟಾರ್ಟ್ ಮಾಡಿದ್ರು. ಅದು ಮಂಜುಳಾ ಮೇಡಮ್ ಅಂತ ಅವರು ಎಜುಕೇಷನ್ ವೈಸ್ ಅವರು ನಮ್ಮ ಶಕ್ತಿಧಾಮಕ್ಕೆ ಸಹಾಯ ಮಾಡ್ತಿರೋದು ಒಂದು ಒಂದು ಮುಂದೆ ನಿಂತು ನಡೆಸ್ತಾ ಇರೋದು ಭಾಳ ಖುಷಿಯಾಗಿದೆ. ಅದು ಇವತ್ತು ಶುರು ಮಾಡಿದ್ರು ಉದ್ಘಾಟನೆ ನಾನು ಕರೆದಿದ್ದೆ. ನಾವು ಬಂದವರು ಆಕ್ಟಿವಿಟೀಸ್ ಅವ್ರಿಗೆ ಕೇಳಬೇಕು, ಯಾಕಂದ್ರೆ ನಮಗೆ ಆಕ್ಟಿವಿಟೀಸ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಐ ತಿಂಕ್ ಅಂದರೆ ಸಮ್ಮರ್ ಕ್ಯಾಂಪ್ ಅಂತ ಎಲ್ಲ ಅನ್ಕೋತೀವಿ, ಬೇರೆ ಬೇರೆ ಥರದ ಸಮ್ಮರ್ ಕ್ಯಾಂಪ್. ಇದು ಒಂದು ಅರ್ಥಪೂರ್ಣವಾದ ಒಂದು ಕಲ್ಚರಲ್ ಸಮ್ಮರ್ ಕ್ಯಾಂಪ್ ಅಂತ ಹೇಳ್ತೀವಿ. ಯಾಕಂದರೆ ಒಂದು ಮಡಕೆ ಮಾಡೋದಿರ್ಬೋದು, ಒಂದು ಬುತ್ತಿ ಇದಿರ್ಬೋದು, ಒಂದು ಏನು ಕಲ್ಚರ್ ಇದೆ ಆ ಕಲ್ಚರ್ನ ಗೆಟಿಂಗ್ ಬ್ಯಾಕ್ ಇನ್ ಟು ದ ಫಾರ್ಮ್ ಆಫ್ ಸಮ್ಮರ್ ಕ್ಯಾಂಪ್ ಇದ್ದರೆ ಅದೊಂದು ವಿಶೇಷತೆ ಅಂತ ನಾವು. ಏನು ಆ್ಯಕ್ಚುಲಾಗಿ ಹೇಳಿಕೇಳಿ, ಅಪ್ಪಾಜಿನೂ ನಾವು ಅಮ್ಮನೂ ಅಪ್ಪಾಜಿನೂ ಇದೇ ಊರಿನವರು, ತಾಯಿನೂ ಈ ಕಡೆ ಸಾಲಿಗ್ರಾಮ, ಅಪ್ಪಾಜಿ ಗಾಜನೂರು, ಇದೊಂಥರ ಮೈಸೂರು ಸಂಬಂಧ ಜಾಸ್ತಿ. ಅದರಿಂದ ತಾಯಿಯೇ ತಂದೆ ಮಾಡಿದ ಒಂದು ಇದು ನಾವು ಇಲ್ಲಿ ಬಂದು ಸೇವೆ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ನನಗೆ ಮಾತ್ರ ಅಲ್ಲ, ಗೀತವ್ರಿಗೂ ಸೇವೆ ಸಿಕ್ಕಿರೋದು ನಮಗೆ ಭಾಳ ಖುಷಿ. ಆಯ್ತು ತಿಳಿಸಿ, ಯಾಕೆ ನಾನು ಶೂಟಿಂಗ್ ಹೇಳ್ತೀನಿ, ಇಲ್ಲೇ ಶೂಟಿಂಗ್ ನಡೀತಾ ಇದೆ ಶೂಟಿಂಗು ಬೇಗ. ನಾನು ಡಬ್ಬಿಂಗು ಅದಕ್ಕೋಸ್ಕರ ಇಲ್ಲೇ ಹಾಕೊಂಡಿದ್ದೀನಿ, ಇವತ್ತು ಬೈರಾಗಿ ಡಬ್ಬಿಂಗು ಮಾಡ್ತಾ ಇದ್ದೀನಿ, ಇಲ್ಲಿ ಸ್ಟುಡಿಯೋಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ಮೈಸೂರಲ್ಲಿ ಡಬ್ಬಿಂಗ್ ಮಾಡ್ತಾ ಇರೋದು, ಯಾಕಂದರೆ ಈ ಪ್ರೋಗ್ರಾಮ್ ಇದ್ದಕ್ಕೋಸ್ಕರ ನಾನು ನನ್ನ ಕೆಲಸನೂ ಆಗುತ್ತೆ ಜೊತೆಗೆ ಈ ಕೆಲಸನೂ ಆಗುತ್ತೆ ಅನ್ನೋದಕ್ಕೋಸ್ಕರ. ಯಾಕಂದರೆ ಒಂದು ಕಡೆ ಪ್ರೊಫೆಷನ್ ಬಿಡಬಾರ್ದು, ಒಂದು ಕಡೆ ಸೇವೆನೂ ಬಿಡಬಾರ್ದು. ಸೊ ಎರಡನ್ನೂ ನಾನು ಸೆಲೆಕ್ಟ್ ಮಾಡಿ ಮಕ್ಕಳ ಕೈ ಕೇಳಕ್ಕೆ ಐ ತಿಂಕ್ ಖಂಡಿತ ಆಗುತ್ತೆ. ಯಾಕಂದರೆ ಆರ್ಟ್ ಇಸ್ ನಾಟ್ ಈಸಿ, ಯಾವುದೇ ಆರ್ಟ್ ಆಗಲಿ ಅಷ್ಟು ಈಸಿ ಅಲ್ಲ. ಅಷ್ಟು ಮಕ್ಕಳ ಕೈಲಿ ಬರೋದು ಇಲ್ಲ, ಮಕ್ಕಳು ಅಷ್ಟು ಈಸಿಯಾಗಿ ಬುದ್ಧಿವಂತರು ಉಪಯೋಗಿಸಿದ್ರೆ ಈಗಿನ ಕಾಲದ ಮಕ್ಕಳು ತುಂಬಾ ಸ್ಪೀಡ್ ಆಗಿದ್ದಾರೆ, ಫಾಸ್ಟ್ ಆಗಿದ್ದಾರೆ. ಮಾಡಬೇಕು, ಖಂಡಿತ ಮಾಡಬೇಕು. ಯಾಕಂದ್ರೆ ಅದು ಹೆಲ್ತಿ ಆಗುತ್ತೆ. ಯಾಕಂದ್ರೆ ಎಲ್ರಿಗೂ ಬರೀ ಸಿಟಿಲಿ ಮಾತ್ರ ಅಲ್ಲ, ಇವನ್ ಸ್ಮಾಲ್ ಸ್ಮಾಲ್ ಒಂದು ಸಮಸ್ಯೆಯಲ್ಲಿ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದರ ಒಂದು ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ, ಮಕ್ಕಳಿಗೆ ಇಂಟ್ರೆಸ್ಟ್ ಬೆಳೆಯುತ್ತೆ. ಅವಾಗ ಓದಬೇಕು, ಎಜುಕೇಷನ್ ಕಡೆ ಒಲು ಬರಬೇಕು ಅನ್ನೋದಕ್ಕೋಸ್ಕರ ಇದೊಂದು